ನಮಸ್ತೆ ಎಲ್ಲರಿಗೂ. ಒಂದು ಹೊಸ ಬದಲಾವಣೆಕ್ಕಿಂತ ಒಂದು ಚಿಕ್ಕ ಸಹಾಯ ಅಂದ್ರೆ ಏನು ಪರವಾಗಿಲ್ಲ, ದಯವಿಟ್ಟು ಅದನ್ನು ವೀಕ್ಷಣೆ ಮಾಡಿರಿ. ನಿಮಗೆ ಇಷ್ಟ ಆದರೆ ಏನಪ್ಪ ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಇದು ನಮ್ಮ ಮನೆಯ ಮುಂದಿನ ಎಡ ಮತ್ತು ಬಲಭಾಗದಲ್ಲಿರ್ತಕ್ಕಂಥ ಗಿಡ ಮರಗಳು. ಯಾಕೆ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಪ್ಪ ಅಂದ್ರೆ, ಪಕ್ಷಿಗಳಿಗೆ ನೀರುಗಳನ್ನು ಹಾಕಬೇಕು ಅಂತೇಳಿ ಏನಪ್ಪ ಅಂದ್ರೆ ನಾನು ಹೋಗಿ ಬಾಟಲ್ಗಳನ್ನು ಜೋಡಿಸ್ಕೊಂಡು ಬಂದಿದ್ದೀನಿ. ಈ ತರ ಏನಪ್ಪಾ ಅಂದ್ರೆ ನಾವು ಕಟ್ ಮಾಡ್ಕೋಬೇಕು. ಈ ತರ ಏನಪ್ಪಾ ಅಂದ್ರೆ ನಾವು ಬಾಟಲ್ಗಳನ್ನ ಏನಪ್ಪಾ ಅಂದ್ರೆ ಕಟ್ ಮಾಡ್ಕೋಬೇಕು. ಈ ಸಬ್ಜೆಕ್ಟ್ ನಾನೇನಪ್ಪ ಅಂದ್ರೆ ಇಷ್ಟು ಬಾಟಲ್ಗಳನ್ನ ಏನಪ್ಪಾ ಅಂದ್ರೆ ಕಟ್ ಮಾಡ್ಕೊಂಡಿನಿ. ಅಂದ್ರೆ ನೀವು ಈ ತರನು ಮಾಡ್ಕೋಬಹುದು, ಈ ತರನು ಬರ್ತೈತಿ, ಈ ತರನು ಮಾಡ್ಬೋದು. ಸೊ ನಾನು ಯಾಕೆ ಈ ತರ ಮಾಡಿದ್ದೀನಪ್ಪ ಅಂದ್ರೆ ಒಂದ್ರೊಳಗಡೆ ಕಾಳು ಹಾಕ್ಬೋದು, ಒಂದ್ರೊಳಗಡೆ ನೀರು ಹಾಕತ್ತೇನಪ್ಪ ಅನುಕೂಲ ಆಗ್ತಾನೆ ಉದ್ದೇಶ ಇಟ್ಕೊಂಡು ಇದನ್ನ ಮಾಡಿದ್ದೀನಿ. ಸೊ ಈಗ ನೇತ್ ಹಾಕಕ್ಕೆ ಏನಪ್ಪ ಅಂದ್ರೆ ಇವುಗಳಿಗೆ ಏನಪ್ಪ ಅಂದ್ರೆ ನಾವು ದಾರಗಳು ಅಥವಾ ತಂತಿಗಳೇನಪ್ಪ ಅಂದ್ರೆ ಜಾಯಿಂಟ್ ಮಾಡಬೇಕಾಗಿತ್ತು. ಅಂದ್ರೆ ಇದೇನಪ್ಪ ಅಂದ್ರೆ ಇವುಗಳಿಗೆ ಹೋಲ್ ಹಾಕೋ ಸಲಕ ಅಂದ್ರೆ ಇದು ಅನುಕೂಲ ಆಗಿಲ್ಲ ಅನ್ನೋ ಸದ್ಯಕ್ಕ. ಈ ತರ ಏನಪ್ಪ ಅಂದ್ರೆ ನಾವು ಹಾಕೋಬೇಕು. ಅಂದ್ರೆ ಈ ತರ ನಾವು ಚಿಲಿಸಪ್ಪ ಅಂದ್ರೆ ಪಕ್ಷಿಗಳೇನಪ್ಪ ಅಂದ್ರೆ ಈ ದಂಡೆ ಕುತ್ಕೊಂಡು ಏನಪ್ಪ ಅಂದ್ರೆ ನೀರು ಕೊಡಕ್ಕೆ ಅನುಕೂಲ ಆಗ್ತೈತಿ. ಈ ತರ ಮಾಡಿದ್ರೆ ಏನಪ್ಪ ಅಂದ್ರೆ ಅವುಗಳಿಗೆ ನೀರು ಕುಡಕ್ಕೆ ಏನಪ್ಪ ಬಹಳಷ್ಟು ಅನುಕೂಲ ಆಗ್ತೈತಿ. ಮೇಲ್ಗಡೆ ಈ ಭಾಗ ಇಲ್ಲಿ ನಿಂತ್ಕೊಂಡೇನಪ್ಪ ನೀರು ಕುಡಿಬೋದು. ಇಲ್ಲಿದೆ ನೋಡಿ, ಈ ತರ ಎಲ್ಲ ಏನಪ್ಪ ಅಂದ್ರೆ ಈ ತರ ಮಾಡಕ್ಕೆ ಅನುಕೂಲ ಆಗ್ತೈತಿ. ಐತಿ ಮಾಡಿದ್ದು ಮಾಡಿದಿ.